ನೀರಿಂದು ಭಾಳ ತಿಪ್ಪಲಿ ಸರ್. ಇಲ್ಲಿ ಕರೆಂಟ್ ಇದ್ದರೆ ನಳ ಬರ್ತಾಯಿತ್ತು ಸರ್. ಕರೆಂಟ್ ಇಲ್ಲ ಅಂದ್ರೆ ಭಾಳ 1 ಕಿಲೋಮೀಟರ್ ದೂರ ಹೋಗಿ ಕೆರೆ ಹತ್ರ ಬೋರಿಂಗ್ ಇತ್ತು, ಅಲ್ಲೇ ಇರ್ತೀವಿ. ಇಲ್ಲ ಗೇಟಿಗೆ ಹೋಗ್ಬೇಕಾಗಿತ್ತು. ಬ್ಯಾಕ್ಟೀರಿಯಾಗಳು ಮತ್ತು ಫ್ಲೋರೈಡ್ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ಇರೋದರಿಂದ ನೀರಿನ ಸಮಸ್ಯೆ ಮೊದಲಿಂದ ಇತ್ತು. ಮುಂದೆ ಬರ್ತಕ್ಕಂಥ ದಿನಗಳ ಮಳೆಗಾಲ ಕಡಿಮೆಯಾಗಿ ಇನ್ನೂ ಇದರ ಗಂಭೀರತೆ ಕಾಣ್ಬೋದು ನಾವು. ಇಡೀ ನಮ್ಮದು SDMC ಒಂದು ಟೀಮನ್ನು ಸೇಡಂ ತಾಲೂಕಿನ ನಾಚವಾರ ಗ್ರಾಮಕ್ಕೆ ಕರ್ಕೊಂಡು ಹೋದ್ರು ಸರ್. ಅಲ್ಲಿ ಮಳೆ ನೀರಿನ ಕೊಯ್ಲು ಯೋಜನೆ ಬಗ್ಗೆ ಪೂರ್ಣವಾದ ಮಾಹಿತಿಯನ್ನು ನೀಡಿದರು. ಇಲ್ಲಿ ನಮ್ಮಲ್ಲಿ ಒಂದು ಅದು ಚೆನ್ನಾಗಾದಂತ ನಾವು ಅಲ್ಲಿ ನೋಡಿ ಬಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದೀವಿ ಸರ್ ಅವರಿಗೆ. ಮಳೆ ಬಂದಾಗ ಚಾವಣಿ ಮೇಲೆ ಬಿದ್ದಂಥ ನೀರು ಫಿಲ್ಟರ್ ಮಿಷನ್ಗೆ ಬೀಳುತ್ತದೆ. ಅಲ್ಲಿ ಫಿಲ್ಟರ್ ಆದಂಥ ನೀರು ಟ್ಯಾಂಕಿಗೆ ಬರುತ್ತದೆ. ಕಲುಷಿತವಾದ ನೀರು ಈ ಪೈಪಿನ ಮುಖಾಂತರ ಹೊರಗೆ ಬಿಡುತ್ತೇವೆ. ಸಂಗ್ರಹವಾದಂಥ ನೀರು ಪೈಪಿನ ಮುಖಾಂತರ ಹ್ಯಾಂಡ್ ಪಂಪ್ನಲ್ಲಿ ತೆಗೆದುಕೊಂಡು ಕುಡ್ತೀವಿ ರೀ. ಇದರಿಂದ ನಮ್ಮ ಶಾಲೆ ಮಕ್ಕಳಿಗೆ ಭಾಳ ಅನುಕೂಲವಾಗಿದೆ ರೀ. ಬೋರಿಂಗ್ ಹೊಡೆದು ಇವು ಡ್ರಮ್ಮಿಗೆ ಹಾಕಿ ಅದು ಸ್ವಲ್ಪ ಕರೆಂಟಿಗೆ ಇಟ್ಬಿಟ್ಟಿವಿ ಅಂದರೆ ಮತ್ತು ನೀರು ಇನ್ನಿಷ್ಟು ಪ್ಯೂರಿಫೈ ಆಗಿಬಿಡ್ತಾವೆ. ಈಗ ಸುಮಾರು 10-15 ಶಾಲೆಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಕೈತೋಟ ಮೂಡಿ ಬಂದಿದ್ದೇವೆ. ಭಾಳಷ್ಟು ತರಕಾರಿಗಳು ಶಾಲೆಯಲ್ಲಿ ಮಕ್ಕಳೇ ಸ್ವತಃ ಬೆಳೆಸಿ ಬಿಸಿ ಊಟಕ್ಕೂ ಸಹ ಬಳಸ್ತಾ ಇದ್ದಾರೆ. ಮಕ್ಕಳು ವೈಯಕ್ತಿಕ ಸ್ವಚ್ಛತೆ ಆಗಿರ್ಬೋದು ಮತ್ತು ಶಾಲಾ ಸ್ವಚ್ಛತೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಮನೆ ಕೂಡ ಹೇಳಕತ್ತಾರ. ಕರೆಂಟ್ ನಾಳೆ ಬರ್ಲಕ್ಕನ ಸರ್ ಈಗೇನು ಸದಾಕಾಲ ನಮ್ಮಲ್ಲಿ ನೀರಿರ್ತದೆ. ಹುಡುಗರಿಗೆ ಶಾಲೆಗೆ ಯಾವುದರಿಂದ ತೊಂದರೆ ಇಲ್ಲ ಸರ್. ರೈನ್ ವಾಟರ್ ಹಾರ್ವೆಸ್ಟಿಂಗ್ ಆಗಿರ್ಬೋದು ಅಥವಾ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಆಗಿರ್ಬೋದು, ಟಾಯ್ಲೆಟ್ಸ್ಗಳದ್ದು ಕನ್ಸ್ಟ್ರಕ್ಷನ್ ಆಗಿರ್ಬೋದು ಅಥವಾ ಹೆಲ್ತ್ ಕ್ಯಾಂಪ್ಸ್ಗಳನ್ನು ಮಾಡಿರ್ತಕ್ಕಂಥದ್ದೇ ಆಗಿರ್ಬೋದು, ಅಲ್ಲಿ ಆರೋಗ್ಯಯುತವಾದಂಥ ಚಟುವಟಿಕೆಗಳನ್ನು ಡೆವಲಪ್ ಮಾಡೋದಕ್ಕೆ ಈ ಆರೋಗ್ಯ ಚೇತನ ಕಾರ್ಯಕ್ರಮ ಸಹಕಾರಿಯಾಗಿದೆ ಅಂತ ಹೇಳ್ಬೋದು. ನಮ್ಮೂರಂದ್ರೆ ಒಳ್ಳೆ ಶಾಲೆ ಆಗ್ಯದ ರೀ. ಮತ್ತು ಸಿಟಿ ಒಳಗೆ ಇಲ್ದಕ್ಕಿಂತ ಹೆಚ್ಚಿನ ಸೌಲಭ್ಯ ಆಗ್ಯದ ನಾವು ಊರ ಜನರಿಗೆ.